ಎಲ್ಲನೂ ಜಾಸ್ತಿ ಮಾಡಿದ್ದಾರೆ. ಬಡವ್ರಿಗೂ ತುಂಬ ಕಷ್ಟ ಆಗುತ್ತೆ. ನಮಗೂ ನಾವು ಮಾರೋವ್ರಿಗೂ ಅವ್ರು ಲಾಕ್ಡೌನ್ ಮಾಡಿದಾಗಿದ್ದು ತುಂಬಾ ಪ್ರಾಬ್ಲಮ್ ಆಗಿದೆ ಎಲ್ಲರಿಗೂ. ಏನು ಹೇಳೋದು, ಇನ್ನೇನು ಇಷ್ಟೇ. ಈ ಮಕ್ಕಳಿಗೆ ಈ ಲಾಕ್ಡೌನ್ ಆದಾಗಿದ್ದ ಸ್ಕೂಲ್ಗೂ ಏನೂ ಇದಿಲ್ಲ. ಮಕ್ಕಳು ಓದೋದು ಮನೇಲಿ ಕೂತ್ಕೊತಾರೆ, ಓದೋರು ಆಫ್ಲೈನು ಆನ್ಲೈನು ಮಾಡ್ತಾರೆ. ಅವ್ರ ಪಡೆಗೆ ಅವ್ರು ಮಾಡಿಬಿಟ್ಟು ವೀಡಿಯೋಸ್ ಕಳಿಸ್ತಾರೆ. ಮಾಡಬೇಕು, ಅವರು ಬರಿಬೇಕು, ಓದಬೇಕು, ಮಾಡಲ್ಲ. ಸುಮ್ಮನೆ ಮೊಬೈಲ್ ಇದೆ, ಮೊಬೈಲಲ್ಲಿ ಮಾತಾಡಬೇಕು, ಅವ್ರು ನೋಡೋದು ಅಷ್ಟೇ. ಆಮೇಲೆ ಬರೀತಾರೆ, ಬಿಡೋದು. ಇನ್ನೇನು ಹೇಳೋದು. ಸರ್ಕಾರ ಏನು ಹೇಳಿದ್ರು ನಾವು ಅವರೇ ಇದಕ್ಕೆ ಹೋಗ್ತಾರೆ ಹೊರತು ನಮ್ಮ ಇದಕ್ಕೆ ಹೆಲ್ಪ್ಗೆ ಯಾರೂ ಇದಿರಲ್ಲ. ಏನು ಮಾಡಿದೆ ಅವರೇ ಹೆಲ್ಪ್ ಮಾಡಬೇಕು ಎಲ್ಲರಿಗೂ. ಬಡ ಮಕ್ಕಳಿಗೆ ಅವ್ರು ಗೌರ್ಮೆಂಟ್ ಸ್ಕೂಲ್ಗೆ ಅಂತಾರೆ ಅವ್ರು ಇದು ಮಾಡ್ತಾರೆ. ಸ್ಕೂಲ್ಗಳು ಓಪನ್ ಮಾಡಿದ್ರೆ ಮಕ್ಕಳು ಓದ್ತಾರೆ. ಎಷ್ಟು ಸೋಷಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತಾರೆ. ಯಾವುದೂ ಇಲ್ಲ. ಎಲ್ಲಿ ಸೋಷಲ್ ಡಿಸ್ಟೆನ್ಸ್ ಇರುತ್ತೆ? ಎಲ್ಲ ಕಡೆನೂ ಫುಲ್ ಪಬ್ಲಿಕ್ ಇದೆ, ಗುಂಪಲ್ಲೇ ಇರುತ್ತೆ. ನೀವು ಈಗ ಇಲ್ಲೇ ಅಂತಲ್ಲ, ಯಾವ ಕಡೆ ಎಲ್ಲೇ ಹೋದ್ರೂ ಎಲ್ಲ ಕಡೆನೂ ಇರುತ್ತೆ.